ನಾವು ಇಲ್ಲಿ ಎಲ್ಲಾ ಬೀದಿ ವ್ಯಾಪಾರಿಗಳು ಬೇರೆ ಬೇರೆ ಏರಿಯಾದಿಂದ ಬಂದಿದ್ದೀವಿ. ಬೆಂಗಳೂರಿನ ಜಯನಗರ ಇಂದ ಇರ್ಬೋದು, ವೈಟ್ ಫೀಲ್ಡ್ ಇಂದ, ವಿಜಯನಗರದಿಂದ, TTMC ವಿಜಯನಗರ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್, ಮೈಸೂರು ರಸ್ತೆ, ಯಶವಂತಪುರ, JP ಪಾರ್ಕ್, ಪಾಕ್ಸ್ ಟೌನ್, ಎಲ್ಲ ಕಡೆ ಇರೋ ಬೀದಿ ವ್ಯಾಪಾರಿ ಮುಖಂಡರುಗಳು ಇಲ್ಲಿ ಬಂದಿದ್ದೀವಿ. ಯಾಕಾಗಿ ಬಂದಿದ್ದೀವಿ ನಾವು? ನಾವು ಬಂದಿರೋದು ನಮ್ಮ ಹಕ್ಕುಗಳನ್ನ ಕೇಳೋದಕ್ಕೆ. ಅಂದ್ರೆ ನಮ್ಮ ಹಕ್ಕು ಅಂತ ಹೇಳಿದ್ರೆ ಗುರುತಿನ ಚೀಟಿ ಕೊಡ್ಬೇಕು, ನಮ್ಮನ್ನು ಗುರುತಿಸ್ಬೇಕು. ಮುಖ್ಯವಾಗಿ BTMP ಇಂದ ನಮ್ಮನ್ನು ಗುರುತಿಸಿ ಗುರುತಿನ ಚೀಟಿ ಕೊಡ್ಬೇಕು. ಗುರುತಿನ ಚೀಟಿ ಯಾಕೆ ಬೇಕಾದ್ರೆ ನಮ್ಗೆ? ಗುರುತಿನ ಚೀಟಿ ಸರ್ಕಾರದ ಅನೇಕ ಸವಲತ್ತುಗಳಿದ್ದಾವೆ. ಉದಾಹರಣೆಗೆ ಒಂದು ಸಮೃದ್ಧಿ ಅನ್ನೋದು, RSP ಅನ್ನೋದು, ಆಮೇಲೆ ಮುದ್ರಾ ಸಾಲ. ಅದ್ರ ಬಗ್ಗೆ ನಾವು ಬ್ಯಾಂಕ್ ಹೋಗಿ ನಾವು ಮುದ್ರಾ ಲೋನ್ ಕೇಳಿದ್ರೆ ನೀವು ಬೀದಿ ವ್ಯಾಪಾರಿ ಅನ್ನೋದನ್ನ ಒಂದು ಗುರುತಿಸೋದು ಹೆಂಗಪ್ಪ, ನೀನು ಏನಿದೆ ಆಧಾರ ಅಂತ ಕೇಳ್ತಾರೆ. ಅದೇ ಮಹಿಳಾ ಬೀದಿ ವ್ಯಾಪಾರಿನ ಕರ್ಕೊಂಡು ನಾವು ಯೂನಿಯನ್ ಮುಖಾಂತರ ಹೋಗಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಕೇಳಿದ್ರೆ ಸಮೃದ್ಧಿ ಯೋಜನೆ ಬಗ್ಗೆ ನಮ್ಗೆ ಸಹಾಯ ಮಾಡಿ ಇದಕ್ಕೆ ಅಂತ ಕೇಳಿದ್ರೆ ನೀವು ಬೀದಿ ವ್ಯಾಪಾರಿ ಅನ್ನೋದಕ್ಕೆ ಏನಿದೆ ದಾಖಲೆ ನಿಮ್ಮ ಹತ್ರ ಅಂತಾರೆ. ಆ ದಾಖಲೆಗೋಸ್ಕರ ನಾವು ಗುರುತಿನ ಚೀಟಿ ಕೊಡಿ ಅಂತ. ಗುರುತಿನ ಚೀಟಿಗೆ ಸಮೀಕ್ಷೆ ಮಾಡಿ ಈಗಾಗಲೇ 10 ತಿಂಗಳಾಗಿದೆ. 10 ತಿಂಗಳಿಂದ ಇದುವರೆಗೂ ನಮ್ಗೆ ಗುರುತಿನ ಚೀಟಿಯನ್ನ ನೀಡಿಲ್ಲ. ನಾನು ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದೆ, ಬಾಬು ಮತ್ತು ಇತರರು ಅವ್ರಿಗೆ ಮಾತ್ರ ಗುರುತಿನ ಚೀಟಿಯನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಗುರುತಿನ ಚೀಟಿ ಕೊಡಬೇಕು ಅನ್ನೋ ಒತ್ತಾಯನ ನಾವು ಮಾಡ್ತಾ ಇದ್ದೀವಿ. ಈ ತಿಂಗಳ ಕೊನೆ ಒಳಗಡೆ ಗುರುತಿನ ಚೀಟಿಯನ್ನು ವಿತರಣೆ ಮಾಡಲಿಲ್ಲ ಅಂದ್ರೆ ಬರೋ ತಿಂಗಳಲ್ಲಿ ನಾವು ಹೋರಾಟದ ರೂಪುರೇಷೆಗಳನ್ನ ನಮ್ಮ ಒಕ್ಕೂಟದ ಮುಖಂಡರೆಲ್ಲ ಸೇರಿ ಚರ್ಚೆ ಮಾಡಿ ನಿರ್ಧಾರ ಅಂತ ಬರ್ತೀನಿ.